ನಮಸ್ತೆ, ವೆಲ್ಕಮ್ ಟು NS ಸಾಮ್ರಾಸ್ ಕಿಚನ್. ನಾನು ಇವತ್ತು ನಿಮಗೆ ಆ್ಯಪಲ್ ಜ್ಯೂಸ್ ಹೇಗೆ ಮಾಡೋದಂತ ಹೇಳಿಕೊಡ್ತೇನೆ. ಅದು ಕೂಡ ಆ್ಯಪಲ್ ಮಿಲ್ಕ್ ಶೇಕ್. ಇದು ಎಷ್ಟು ಡಿಲಿಷಿಯಸ್ ಅಂದರೆ ಇದಕ್ಕೆ ನಾನು ಆ್ಯಪಲ್ಸ್, ಆಲ್ಮಂಡ್, ಕ್ಯಾಶ್ಯೂ ಮತ್ತು ಪಿಸ್ತಾ ಆ್ಯಡ್ ಮಾಡ್ತಿದ್ದೇನೆ. ಆ್ಯಪಲ್ ಒಂದು ಹೆಲ್ದಿ ಫುಡ್ ಅಂತ ಎಲ್ಲರೂ ಹೇಳ್ತಾರೆ. ಇದರ ಜೊತೆ ಪಿಸ್ತಾ, ಬಾದಾಮ್ ಮತ್ತು ಆಲ್ಮಂಡ್ ಆ್ಯಡ್ ಮಾಡಿದರೆ ಅದು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಈಗ ಫಸ್ಟ್ ನಾವು ಮಿಕ್ಸಿ ಮಾಡುವ. ಆ್ಯಪಲ್ ಅಲ್ಲಿ ವಿಟಮಿನ್ ಸಿ ಮತ್ತು ಫೈಬರ್ ಇರ್ತದೆ. ಇದರಿಂದ ನಿಮ್ಮ ಹೆಲ್ತ್ ಒಳ್ಳೆಯದಾಗ್ತದೆ. ದಿನಾಲು ಆ್ಯಪಲ್ ಜ್ಯೂಸ್ ಕುಡಿಯುವುದರಿಂದ ನಿಮ್ಮ ಆರೋಗ್ಯ ಒಳ್ಳೆಯದಿರ್ತದೆ. ಆ್ಯಪಲ್ ಅದೇ ಕೀಪ್ಸ್ ಯು ಅವೇ ಫ್ರಮ್ ಡಾಕ್ಟರ್. ಮತ್ತು ಆಲ್ಮಂಡಲ್ಲಿ ಫೈಬರ್, ಪ್ರೋಟೀನ್, ಮ್ಯಾಗ್ನೀಷಿಯಂ ಮತ್ತು ವಿಟಮಿನ್ ಇ ಇರುತ್ತದೆ. ಇದು ಸಹ ನಿಮ್ಮ ದೇಹದ ಆರೋಗ್ಯಕ್ಕೆ ಒಳ್ಳೆಯದು. ನೆಕ್ಸ್ಟ್ ನಾನು ಕ್ಯಾಶ್ಯೂ ಹಾಕ್ತಿದ್ದೇನೆ. ಕ್ಯಾಶ್ಯೂ ಅಲ್ಲಿ ವಿಟಮಿನ್ ಇ, ಎ ಆ್ಯಂಡ್ B6 ಇದೆ. ಮತ್ತು ಮಿನರಲ್ಸ್ ಯಾವುದೆಲ್ಲ ಇದೆ ಅಂದರೆ ಕಾಪರ್, ಫಾಸ್ಫರಸ್, ಜಿಂಕ್, ಮ್ಯಾಗ್ನೀಷಿಯಂ, ಐರನ್, ಸೆಲೆನಿಯಂ. ಇದೆಲ್ಲ ನಿಮ್ಮ ಬಾಡಿ ಫಂಕ್ಷನ್ಗೆ ತುಂಬ ಒಳ್ಳೆಯದು ಕ್ಯಾಶ್ಯೂ ಅಲ್ಲಿರುವ ಮಿನರಲ್ಸ್. ಮತ್ತು ಪಿಸ್ತಾ ಹಾಕ್ತಿದ್ದೇನೆ ಲಾಸ್ಟ್ಲಿ. ಪಿಸ್ತಾದಲ್ಲಿ ಫೈಬರ್, ಪ್ರೋಟೀನ್, ವಿಟಮಿನ್ B6 ಆ್ಯಂಡ್ ಪೊಟ್ಯಾಷಿಯಮ್ ಇದೆ. ಇದು ನಿಮ್ಗೆ ಸ್ಕಿನ್ಗೆ ಒಳ್ಳೆಯದು. ಈಗ ಸ್ವಲ್ಪ ಹಾಲು ಹಾಕ್ತೇನೆ. ಜಸ್ಟ್ ಲಿಟಲ್ ಕ್ವಾಂಟಿಟಿ, ಸ್ವಲ್ಪ ಚಿಕ್ಕ ಕ್ವಾಂಟಿಟಿ ಹಾಲು ಹಾಕ್ತಿದ್ದೇನೆ ಮಿಕ್ಸ್ ಮಾಡುವಾಗ. ಬೇಕಿದ್ದರೆ ಶುಗರ್ ಹಾಕ್ಬೋದು. ನಾನು 1 ಸ್ಪೂನ್ ಶುಗರ್ ಹಾಕ್ತಿದ್ದೇನೆ. ಈಗ ಮಿಕ್ಸಿ ಮಾಡ್ತಿದ್ದೇನೆ. ಇನ್ನೊಂದು ಸ್ವಲ್ಪ ಹಾಲು ಆ್ಯಡ್ ಮಾಡಬೇಕು. ಸ್ಟಾರ್ಟಿಂಗ್ ಸ್ವಲ್ಪ ಹಾಲು ಆ್ಯಡ್ ಮಾಡಿದರೆ ಟೇಸ್ಟಿ ಟೈಪ್ ಬರ್ತದೆ. ನಿಮ್ಗೆ ಎಷ್ಟು ಲಿಕ್ವಿಡ್ ಬೇಕು ಅಷ್ಟು ನೀವು ಹಾಲು ಮತ್ತೆ ಆ್ಯಡ್ ಮಾಡ್ಬೋದು. ಇದು ಕಫ, ಕೆಮ್ಮಿಗೆ ತುಂಬ ಒಳ್ಳೆಯದು. ಈಗ ಆ್ಯಪಲ್ ಜ್ಯೂಸ್ ರೆಡಿ ಆಗಿದೆ. ಇದು ವೆರಿ ಟೇಸ್ಟ್ ಇರ್ತದೆ. ಅಂದರೆ ಇದಕ್ಕೆ ಆ್ಯಪಲ್ ಜೊತೆ ಡ್ರೈ ಫ್ರೂಟ್ಸ್ ಹಾಕಿದ್ರಿಂದ ವೆರಿ ಡಿಲಿಷಿಯಸ್ ಆಗಿರ್ತದೆ. ನೀವು ಒಮ್ಮೆ ಟೇಸ್ಟ್ ಮಾಡಿದರೆ ಡೈಲಿ ದಿನಾಲು ಚಾದ ಬದಲು ಆ್ಯಪಲ್ ಜ್ಯೂಸ್ ಪ್ರಿಫರ್ ಮಾಡ್ತೀರಾ. ಈಗ ಆ್ಯಪಲ್ ಜ್ಯೂಸ್ ರೆಡಿ ಆಗಿದೆ. ಗ್ಲಾಸಲ್ಲಿ ಸರ್ವ್ ಮಾಡಿದ್ದೇನೆ. ಇದು ಕಫ, ಶೀತ ಬಾಧೆಯಿಂದ ನಿಮ್ಮ ಮಕ್ಕಳನ್ನು ದೂರ ಇರ್ತದೆ. ಆದರೆ ಏಜ್ ಆದವರು ಕುಡಿದರೆ ಅವರ ಆರೋಗ್ಯಕ್ಕೆ ಸಹ ತುಂಬ ಒಳ್ಳೆಯದು. ನೀವು ಡಾಕ್ಟರಿಂದ ದೂರ ಇರಬಹುದು. ನಿಮ್ಮ ಹೆಲ್ತನ್ನು ಮೇಂಟೈನ್ ಮಾಡ್ಬೋದು. ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ. ದಿನಾಲು ನೀವು ಆ್ಯಪಲ್ ಜ್ಯೂಸ್ ಕುಡಿಯಲು ಇಷ್ಟಪಡುತ್ತೀರಾ. ಆ್ಯಪಲ್ ಜ್ಯೂಸ್ನ ಮೇಲೆ ಸ್ವಲ್ಪ ನಾನು ಪಿಸ್ತಾ ಮತ್ತು ಕ್ಯಾಶ್ಯೂ ಕ್ರಷ್ ಮಾಡಿ ಹಾಕಿದ್ದೇನೆ. ಸ್ವಲ್ಪ ತಿನ್ನುವಾಗ ಟೇಸ್ಟಿ ಆಗ್ತದೆ ಕುಡಿಯುವಾಗ. ಈಗ ನಿಮ್ಮ ಆ್ಯಪಲ್ ಮಿಲ್ಕ್ ಶೇಕ್ ರೆಡಿ ಆಗಿದೆ. ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಸ್ ಮಾಡಿ. ಥ್ಯಾಂಕ್ ಯು.